Hello children, so already I completed history chapter 1. Today I am going to start children political science chapter 1, meaning and importance of political science children. Yes, meaning and importance of political science. So do you know, already you learned children, previous class 7th standard I think you learned, but also I will recall you. Political science is a part of social science children. Idu social science one the part idu. Political science. Center of the subject is state and government children. Itrolaga. The study of political science began by the Greeks children. Idi yarinda start aitandra? Greeks inda. What is political science? You will learn children. You will learn. Yes children. What is political science? The study of state, government and human political activities is called as political science children. ಪೊಲಿಟಿಕಲ್ ಸೈನ್ಸ್ ನಿಮ್ಗೆ ಗೊತ್ತಾಯ್ತಲ್ಲ ದ ಸ್ಟಡಿ ಆಫ್ ಸ್ಟೇಟ್ ರಾಜ್ಯದ್ದು ಸ್ಟೇಟ್ ಗೌರ್ಮೆಂಟ್ ಅಂಡ್ ಹ್ಯೂಮನ್ ಪೊಲಿಟಿಕಲ್ ಆಕ್ಟಿವಿಟೀಸ್ ಹ್ಯೂಮನ್ ಪೊಲಿಟಿಕಲ್ ರಾಜಕೀಯ ಚಟುವಟಿಕೆಗಳೆಲ್ಲ ನಾವು ಪೊಲಿಟಿಕಲ್ ಸೈನ್ಸ್ ಒಳಗೆ ನಾವು ಕಲಿತೀವಿ ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಚಿಲ್ಡ್ರನ್ ಬಟ್ ಹೂ ಇಸ್ ದ ಫಾದರ್ ಆಫ್ ಪೊಲಿಟಿಕಲ್ ಸೈನ್ಸ್ ಚಿಲ್ಡ್ರನ್ ಫಾದರ್ ಆಫ್ ಪೊಲಿಟಿಕಲ್ ಸೈನ್ಸ್ ಇಸ್ ಅರಿಸ್ಟಾಟಲ್ ಚಿಲ್ಡ್ರನ್ ಅರಿಸ್ಟಾಟಲ್ ದ ಫಾದರ್ ಆಫ್ political science. Yes children, now I will start. In this chapter you will learn the concept of political science. Concept kalpane yenaithe political science iddu the process of development in political science children. Idu yav riti every even you can take now you are in 8th 9th 10th you will have political science children, but you should learn basic. What is political science? Who is the father of political science? And what is the concept, the process of development in political science, the political thinkers and their contributions, you will learn children. Now the importance of political science you will study in this chapter children. Political science is one of the social sciences dealing with the political activities of man children. Very interesting, I told you children, political science. So in higher class also, if you choose political science, you will learn your basic. If you knew the concept, you will be easily you will study children. Political science is one of the social sciences dealing with the political activities of man children. Political activity in adavalla adanna political science study maartiti. It deals with the state and government. State and government. It studies the origin and nature of state children. ಇದ್ರೊಳಗೆ ನಮ್ಗೆ ಏನ್ ಬರ್ತೈತಿ ಆ ಸ್ಟೇಟ್ ದ ಒರಿಜಿನ್ ಅಂಡ್ ಸ್ಟೇಟ್ ಯಾವ ರೀತಿ ಐತಿ ಯಾವ ಅಲ್ಲಿ ಪೊಲಿಟಿಕಲ್ ಕಂಡೀಷನ್ ಏನೈತಿ ಅನ್ನೋದು ಹೇಳ್ತೈತಿ ಅಂಡ್ ಫಾರ್ಮ್ಸ್ ಆಫ್ ಪೊಲಿಟಿಕಲ್ ಇನ್ಸ್ಟಿಟ್ಯೂಷನ್ಸ್ ಆಲ್ಸೋ ವಿ ವಿಲ್ ಸ್ಟಡಿ ದ ಸ್ಟಡಿ ಆಫ್ ಸ್ಟೇಟ್ ಇಸ್ ದ ಮೇನ್ ಸಬ್ಜೆಕ್ಟ್ ಚಿಲ್ಡ್ರನ್ ದ ಸ್ಟಡಿ ಆಫ್ ದ ಸ್ಟೇಟ್ ಇಸ್ ದ ಮೇನ್ ಸಬ್ಜೆಕ್ಟ್ ಮ್ಯಾಟರ್ ಆಫ್ ಪೊಲಿಟಿಕಲ್ ಸೈನ್ಸ್ ಚಿಲ್ಡ್ರನ್ Now you learn children, what is the concept? Concept and you clear right? What is political science? What is the father of, who is the father of political science? In political science, what we will study? So this concept you got clear. Now children, as a subject of study, political science began with the Greek children. Starting I told you children, political science studies began from whom children? Greeks inda naavu kalthivi. Though Egyptians, Babylonians, Persians, Indians and Chinese have mentioned their ideas or thoughts about politics children much earlier to Greeks, they failed to develop it as a systematic study. Greeks en madidru? Fail aadru. Yavaga fail aadru? To develop a systematic study na maadlilla. But politics was given the status of an independent science by Greek children. ಆದ್ರೂ ಸಹಿತ ನಾವು ಗ್ರೀಕ್ಸ್ ನಿಂದ ನಾವು ಕಲ್ತ್ಕೊಂಡಿದ್ದು ಬಟ್ ಅವ್ರಿಗೆ ಅಷ್ಟು ಆಗಿಲ್ಲ ಆದ್ರೂ ಗ್ರೀಕ್ಸ್ ಡೆವಲಪ್ ಮಾಡಿದ್ರು ಇದನ್ನ ಪೊಲಿಟಿಕಲ್ ಸೈನ್ಸ್ ಅನ್ನ. ಗ್ರೀಕ್ ಫಿಲಾಸಫರ್ಸ್ ಲೈಕ್ ಸಾಕ್ರೆಟಸ್ ಅಂಡ್ ಹಿಸ್ ಡಿಸಿಪಲ್ ಪ್ಲೇಟೋ ವೇರ್ ಗ್ರೇಟ್ ಪೊಲಿಟಿಕಲ್ ಥಿಂಕರ್ಸ್ ಚಿಲ್ಡ್ರನ್. ಇವರೆಲ್ಲ ಗ್ರೇಟ್ ಫಿಲಾಸಫರ್ಸ್ ತತ್ವಜ್ಞಾನಿಗಳು ಗ್ರೀಕ್ ತತ್ವಜ್ಞಾನಿಗಳು ಅದಾರಲ್ಲ ಯಾರ್ಯಾರು ಅಂದ್ರ ಪ್ಲೇಟೋ ಅರಿಸ್ಟಾಟಲ್ ಸಾಕ್ರೆಟಿಸ್ ಇವರೆಲ್ಲ ಗ್ರೇಟ್ ಪೊಲಿಟಿಕಲ್ ಥಿಂಕರ್ಸ್ ಚಿಲ್ಡ್ರನ್ ಮಹಾನ್ ತತ್ವಜ್ಞಾನಿಗಳು ಇವರೆಲ್ಲ ಗ್ರೇಟ್ ಮಹಾನ್ ತತ್ವಜ್ಞಾನಿಗಳು
Plato in his famous book Republic, children. So in GK exam also you will get this question, children. Plato's famous book is Republic. Republic anuvantada Plato nanda grantha idella. For the first time discussed the nature and functions of state and government, children. Aristotle, I told you who is Aristotle, children, father of political science, the ancient Greek thinker and the student of Plato. See, children, Aristotle the student of Plato is recognized, children, as the father of political science. See, children, who is the father of political science? Aristotle, for his valuable contributions to its growth and development, children. ಇದು ಪೊಲಿಟಿಕಲ್ ಸೈನ್ಸ್ ಏನಂತಾರೆ ಕನ್ನಡ ಒಳಗ ರಾಜ್ಯಶಾಸ್ತ್ರ ಅಂತ. ಇದರದ ಗ್ರೋತ್ ಬೆಳವಣಿಗೆ ಹಂಗಾಯ್ತು, ಇದ್ರ ಗ್ರೋತ್ ಬೆಳವಣಿಗೆ ಹೀ ರೋಟ್ ದ ಫಸ್ಟ್ ಟ್ರೇಟಿಸ್. ಟ್ರೇಟಿಸ್ ಮೀನ್ಸ್ ಗ್ರಂಥ ಚಿಲ್ಡ್ರನ್ ಇನ್ ಪೊಲಿಟಿಕಲ್ ಸೈನ್ಸ್ ಕಾಲ್ ದ ಪಾಲಿಟಿಕ್ಸ್ ಚಿಲ್ಡ್ರನ್. ಸೊ ಅವ್ರ ಅರಿಸ್ಟಾಟಲ್ ಬರೋದ್ರಲ್ಲ ಅದ ಗ್ರಂಥ ಏನೈತಲ್ಲ ಪಾಲಿಟಿಕ್ಸ್. ಇನ್ ಹೀಸ್ ಫೇಮಸ್ ಬುಕ್ ಅರಿಸ್ಟಾಟಲ್ ಡಿಸ್ಕಸ್ ದ ಓರಿಜಿನ್ ಚಿಲ್ಡ್ರನ್. ಅರಿಸ್ಟಾಟಲ್ ಬರೆದಂತ ಗ್ರಂಥ ಯಾವುದು? ಪಾಲಿಟಿಕ್ಸ್. ಆ ಗ್ರಂಥ ಒಳಗ ಏನ್ ಡಿಸ್ಕಸ್ ಮಾಡ್ಯಾರ ಅಂದ್ರೆ ಓರಿಜಿನ್, ಡೆವಲಪ್ಮೆಂಟ್ ಅಂಡ್ ಫಂಕ್ಷನ್ಸ್ ಆಫ್ ಸ್ಟೇಟ್, ಕೌಟಿಲ್ಯಾಸ್ ವರ್ಕ್ ಆನ್ ಎಕನಾಮಿಕ್ಸ್. ಚಿಲ್ಡ್ರನ್, ಕೌಟಿಲ್ಯ ವರ್ಕ್ ಏನೈತಲ್ಲ ಎಕನಾಮಿಕ್ಸ್, ಕೌಟಿಲ್ಯ ಅಂದ ಒಬ್ಬ ಮಹಾನ್ ಗ್ರಂಥ ಬರೆದಿದ್ದ, ಕೌಟಿಲ್ಯ ಅರ್ಥಶಾಸ್ತ್ರ ಬರೆದ ಅವರು. ಆಲ್ಸೋ ಆಸ್ ಮೋರ್ ಇನ್ಫಾರ್ಮೇಶನ್ ಅಬೌಟ್ ಪೊಲಿಟಿಕಲ್ ಪ್ರಿನ್ಸಿಪಲ್ಸ್. ಚಿಲ್ಡ್ರನ್ ಅವರು ಸಹಿತ ಎಕನಾಮಿಕ್ಸ್ ಒಳಗೆ ಓದ್ಬೇಕಾದ್ರು ಕೌಟಿಲ್ಯಂದ ವರ್ಕು ಅಷ್ಟೇ ಐತಿ, ಅದ್ರೊಳಗು ಏನ್ ಇನ್ಫಾರ್ಮೇಶನ್ಸ್ ಐತಿ ಅಂದ್ರೆ ಪೊಲಿಟಿಕಲ್ ಪ್ರಿನ್ಸಿಪಲ್ಸ್, ತತ್ವಗಳು ಅದಾವ ಅದ್ರೊಳಗು. ಎಸ್, ಗ್ರೀಕ್ಸ್ ಯೂಸ್ ದ ಟರ್ಮ್ ಪಾಲಿಟಿಕ್ಸ್. ಚಿಲ್ಡ್ರನ್, ಹೂ ಯೂಸ್ ದಿಸ್ ಟರ್ಮ್ ಆಫ್ ಪಾಲಿಟಿಕ್ಸ್? ಗ್ರೀಕ್ ಯೂಸ್ ದ ಟರ್ಮ್ ಪಾಲಿಟಿಕ್ಸ್ ಫಾರ್ ದ ಸ್ಟಡಿ ಆಫ್ ಸ್ಟೇಟ್. ಚಿಲ್ಡ್ರನ್, ದ ಟರ್ಮ್ ಪಾಲಿಟಿಕ್ಸ್ ಈಸ್ ಡೆರಿವ್ಡ್ ಫ್ರಮ್ ದ ಗ್ರೀಕ್ ವರ್ಡ್. ಚಿಲ್ಡ್ರನ್, ದ ಟರ್ಮ್ ಪಾಲಿಟಿಕ್ಸ್ ಈಸ್, ಅದ ಪಾಲಿಟಿಕ್ಸ್ ಅನ್ನುವಂತ ವರ್ಡ್ ಯಾರಿಂದ ಬಂತು ಅಂದ್ರೆ ಗ್ರೀಕ್ ವರ್ಡ್, derived from the Greek word, children. Greek word polis, which means city or state, children. Yes, children, polis means city or state, and therefore a subject which deals with the affairs of city state and its working was called politics, children. By ancient Greeks, nam the political science yara kodige andre now Greek antane confirmed aiti. However, in modern times, scholars andre panditar tarla, great scholar, have preferred to use the term political science. Political science annuvanta word namage yarinda bantu? Greek word polis, for this study, children. Political science studies the origin, development, nature, administration, children. Idrologe en adalita ಮತ್ ಅದು ಅಂಡ್ ಟೈಪ್ ಸ್ಕೋಪ್ ಆಫ್ ಅ ಸ್ಟೇಟ್ ಅಂಡ್ ರೈಟ್ಸ್ ಅಂಡ್ ಡ್ಯೂಟೀಸ್. ಚಿಲ್ಡ್ರನ್, ಆಫ್ ದ ಸಿಟಿಜನ್ಸ್, ಈ ಸಿಟಿಜನ್ಸ್ ಏನೈತಲ್ಲ ನಾಗರಿಕರ ಏನ್ ಹಕ್ಕು ಮತ್ತು ಕರ್ತವ್ಯಗಳು, ಅಡ್ಮಿನಿಸ್ಟ್ರೇಷನ್ ಎಲ್ಲಾ ನಮಗೇನ್ ಬರ್ತೈತಿ ಪಾಲಿಟಿಕ್ಸ್ ಒಳಗ, ಪೊಲಿಟಿಕಲ್ ಸೈನ್ಸ್ ಒಳಗೆ ನಾವು ಸ್ಟಡಿ ಮಾಡ್ತೀವಿ. ಪೊಲಿಟಿಕಲ್ ಸೈನ್ಸ್ ಈಸ್ ಸ್ಟಡಿ ಆಫ್ ಆಲ್ ಫೇಸ್ ಮೀನ್ಸ್ ಮುಖಗಳು. ಚಿಲ್ಡ್ರನ್, ಫೇಸ್ ಮೀನ್ಸ್ ಮುಖ, ಫೇಸ್ ಮೀನ್ಸ್ ಮುಖಗಳು. ಪೊಲಿಟಿಕಲ್ ಸೈನ್ಸ್ ಏನ್ ಸ್ಟಡಿ ಮಾಡ್ತೈತೆ ಅಂದ್ರೆ ಆಲ್ ಫೇಸ್ಟ್ಸ್ ಆಫ್ ಸ್ಟೇಟ್, ರಾಜ್ಯದ ಮುಖಗಳು. ಇದ ಮುಖಗಳಂದ್ರೆ ನಿಮ್ಗೆ ಗೊತ್ತಿರ್ತೈತೆ ಆಲ್ರೆಡಿ, ಯು ಲರ್ನ್ ಚಿಲ್ಡ್ರನ್, ಯಾವ್ಯಾವ ಅಂದ್ರೆ ಗೊತ್ತೈತೆ ನಿಮಗ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಅದೆಲ್ಲ ಏನ್ ಮಾಡ್ತೈತಿ ಪೊಲಿಟಿಕಲ್, ಅವೆಲ್ಲ ಫೇಸಸ್ ಆಫ್ ದ ಸ್ಟೇಟ್. ಚಿಲ್ಡ್ರನ್, ಪೊಲಿಟಿಕಲ್ ಸೈನ್ಸ್ ಈಸ್ ಆಲ್ಸೋ ದ ಸ್ಟಡಿ ಆಫ್ ಪಾಸ್ಟ್. ಚಿಲ್ಡ್ರನ್, ಇದ್ರೊಳಗೆ ನಾವು ಸ್ಟಡಿ ಆಫ್ ಪಾಸ್ಟ್, ಹಿಂದಿಂದೂ ಹಿಸ್ಟ್ರಿ ಅಂದ್ರೆ ಗೊತ್ತೈತಿ ನಿಮ್ಗೆ ಸ್ಟಡಿ ಆಫ್ ಪಾಸ್ಟ್ ಅಂತ, ಹಂಗ ಪೊಲಿಟಿಕಲ್ ಸೈನ್ಸ್ ಒಳಗೂ ನಾವ್ ಏನ್ ಮಾಡ್ತೀವಿ ಸ್ಟಡಿ ಆಫ್ ಪಾಸ್ಟ್ ಮಾಡ್ತೈತಿ, ಪ್ರೆಸೆಂಟು ಮಾಡ್ತೈತಿ, ಫ್ಯೂಚರು ಮಾಡ್ತೈತಿ. ಗೊತ್ತೈತಿ ಚಿಲ್ಡ್ರನ್ ನಿಮಗೆ, ಪ್ರೆಸೆಂಟ್ ಅಂದ್ರೆ ಇವತ್ತು, ಫಾಸ್ಟ್ ನಿನ್ನೆದು, ನಾಳೆದನು ಪೊಲಿಟಿಕಲ್ ಇನ್ಸ್ಟಿಟ್ಯೂಷನ್ಸ್, ಪೊಲಿಟಿಕಲ್ ಫಂಕ್ಷನ್ಸ್ ಅಂಡ್ ಪೊಲಿಟಿಕಲ್ ಥಿಯರೀಸ್ ದ. ಎಸ್ ಚಿಲ್ಡ್ರನ್, ವಾಟ್ ಈಸ್ ಪೊಲಿಟಿಕಲ್ ಸೈನ್ಸ್? ಐ ಟೋಲ್ಡ್ ಯು ಆಲ್ರೆಡಿ, ದ ಸ್ಟಡಿ ಆಫ್ ಸ್ಟೇಟ್. ಚಿಲ್ಡ್ರನ್, ದ ಸ್ಟಡಿ ಆಫ್ ಸ್ಟೇಟ್ ಗವರ್ಮೆಂಟ್ ಅಂಡ್ ಹ್ಯೂಮನ್ ಪೊಲಿಟಿಕಲ್ ಆಕ್ಟಿವಿಟೀಸ್ ಈಸ್ ಕಾಲ್ಡ್ ಆಸ್ ಪೊಲಿಟಿಕಲ್ ಸೈನ್ಸ್. ಚಿಲ್ಡ್ರನ್, ಈಸ್ ಇಟ್ ಕ್ಲಿಯರ್? ಯಸ್ ಯಸ್. ಇಂಪಾರ್ಟೆನ್ಸ್ ಆಫ್ ಪೊಲಿಟಿಕಲ್ ಸೈನ್ಸ್. ಚಿಲ್ಡ್ರನ್, ಇಂಪಾರ್ಟೆನ್ಸ್ ಆಫ್, ನಾವು ಪೊಲಿಟಿಕಲ್ ಸೈನ್ಸ್ ಯಾಕೆ ನಮಗೆ ಇಂಪಾರ್ಟೆನ್ಸ್ ಐತಿ ಅಂದ್ರ, ದ ನಾಲೆಜ್ ಆಫ್ ಪೊಲಿಟಿಕಲ್ ಸೈನ್ಸ್ ಈಸ್
ಎಸೆನ್ಸಿಯಲ್ ಚಿಲ್ಡ್ರನ್. ಇವತ್ತಿನ ಕಾಲದೊಳಗ ನಮಗ ಬರೀ ಹಿಸ್ಟ್ರಿನೂ ಬೋರಿಂಗ್ ಆಕತಿ. ಅದ ಅದಕ್ಕ ನಿಮಗ ಯು ಆರ್ ವೆರಿ ಲಕ್ಕಿ ಚಿಲ್ಡ್ರನ್. ಹಿಸ್ಟ್ರಿ ಸ್ಟೂಡೆಂಟ್ಸ್ ಇದ್ರಲ್ಲ ಒಂದ್ಸಲ ಹಿಸ್ಟ್ರಿ ರಾಜರ ಕತೆ ಕೇಳ್ತೀರಿ, ಒಂದಿನ ಪೊಲಿಟಿಕಲ್ ಸೈನ್ಸ್ ರಾಜ್ಯದ್ದು ಅದೆಲ್ಲ ಕಲಿತೀರಿ. ಎವ್ರಿ ಸಬ್ಜೆಕ್ಟ್ ಒಳಗ ಒಂದೊಂದ ಇರತೈತಿ. ಬಟ್ ಯು ಆರ್ ಲಕ್ಕಿ ಟು ಸ್ಟಡಿ ಚಿಲ್ಡ್ರನ್. ಹಿಸ್ಟ್ರಿ ಒಳಗ ರಾಜ, ಆಮೇಲ ನೀವು ಪೊಲಿಟಿಕಲ್ ಸೈನ್ಸ್ ಬಂದಾಗ ಸ್ಟೇಟ್ ಇದೆ ಪೊಲಿಟಿಕ್ಸ್ ಕಲಿತೀರಿ, ಎಕನಾಮಿಕ್ಸ್ ಬಂದಾಗ ಎಕಾನಮಿ ಬಗ್ಗೆ ಕಲಿತೀರಿ, ಆಮೇಲೆ ಸೋಷಿಯಾಲಜಿ ಬಂದಾಗ ಕಮ್ಯುನಿಟಿ ಸೊಸೈಟಿ ಕಲಿತೀರಿ, ಸೊ ಜಿಯೋಗ್ರಫಿ ಬಂದಾಗ ಭೌಗೋಳಿಕತೆ ಕಲಿತೀರಿ. ದಿಸ್ ಸಬ್ಜೆಕ್ಟ್ ಈಸ್ ವೆರಿ ಇಂಟ್ರೆಸ್ಟಿಂಗ್ ಚಿಲ್ಡ್ರನ್. ದ ನಾಲೆಜ್ ಆಫ್ ಪೊಲಿಟಿಕಲ್ ಸೈನ್ಸ್ ಇಸ್ ಎಸೆನ್ಸಿಯಲ್ ಇನ್ ದ ಪ್ರೆಸೆಂಟ್. ದ ಪ್ರೋಗ್ರೆಸ್ ಅಂಡ್ ಡೆವಲಪ್ಮೆಂಟ್ ಆಫ್ ಅ ಸ್ಟೇಟ್ ಡಿಪೆಂಡ್ಸ್ ಅಪಾನ್ ದ ಥಿಂಕಿಂಗ್ ನಾಲೆಜ್ ಅಂಡ್ ದ ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಆಫ್ ದ ಪೀಪಲ್ ಚಿಲ್ಡ್ರನ್. ಇದ್ರೊಳಗೆ ನಾವು ಎದಕ್ಕೆ ಇದು ಇಂಪಾರ್ಟೆನ್ಸ್ ಐತಿ ಅಂದ್ರೆ ನಮಗೆಲ್ಲ ನಾಲೆಜ್ ಕೊಡೋದಿದು. ಪ್ರೆಸೆಂಟ್ ಪ್ರೋಗ್ರೆಸ್ ಡೆವಲಪ್ಮೆಂಟ್ ಆಫ್ ದ ಸ್ಟೇಟ್ ಡಿಪೆಂಡ್ಸ್ ಅಪಾನ್ ದ ಥಿಂಕಿಂಗ್ ನಾಲೆಜ್ ಅಂಡ್ ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಸಹಿತ ಇದ್ರೊಳಗೆ ನಾವು ಸ್ಟಡಿ ಮಾಡ್ತೈತಿ. ಎಸ್ ಚಿಲ್ಡ್ರನ್, ಪೊಲಿಟಿಕಲ್ ಸೈನ್ಸ್ ಹೆಲ್ಪ್ಸ್ ಟು ಅಂಡರ್ಸ್ಟ್ಯಾಂಡ್ ದ ಬರ್ತ್ ಅಂಡ್ ಗ್ರೋತ್ ಆಫ್ ಸ್ಟೇಟ್ ಚಿಲ್ಡ್ರನ್. ಇದ್ರೊಳಗೆ ಫಸ್ಟ್ ನೋಡ್ರಿ, ಇದು ಯಾಕೆ ಇಷ್ಟು ಇಂಪಾರ್ಟೆನ್ಸ್ ಐತೆ ಅಂದ್ರೆ ಪೊಲಿಟಿಕಲ್ ಸೈನ್ಸ್ ಒಳಗೆ ನಮಗೆ ದ ಸ್ಟೇಟ್ ದ ಬರ್ತ್ ಅಂಡ್ ಗ್ರೋತ್ ಆಫ್ ದ ಸ್ಟೇಟ್, ಅದು ಯಾವಾಗ ರಾಜ್ಯ ಹುಟ್ಟಿತು, ಆಮೇಲೆ ಅದರ ಬೆಳವಣಿಗೆ ಏನು. ಇಟ್ ಪ್ರೊವೈಡ್ಸ್ ಇನ್ಫಾರ್ಮೇಶನ್ ಚಿಲ್ಡ್ರನ್. ಇದೆಲ್ಲ ಮಾಹಿತಿ ಕೊಡ್ತೈತಿ ನಮಗ ಅಬೌಟ್ ದ ಟೈಪ್ ಆಫ್ ಗೌರ್ಮೆಂಟ್ ಚಿಲ್ಡ್ರನ್, ಪೊಲಿಟಿಕಲ್ ಆಕ್ಟಿವಿಟಿ ಇನ್ವಾಲ್ವ್ಡ್ ಇನ್ ದ ಫಂಕ್ಷನ್ಸ್ ಆಫ್ ದ ಸ್ಟೇಟ್ ಚಿಲ್ಡ್ರನ್. ಈಗ ನಮ್ಮ ರಾಜ್ಯದೊಳಗೆ ಯಾವ ಸರ್ಕಾರ ನಡೆದೈತಿ, ಅದು ಹೆಂಗೈತಿ, ಎಲ್ಲ ನಿಮಗ ಇದನ್ನೆಲ್ಲ ತಿಳ್ಕೊಳ್ಬೇಕಾದ್ರೆ ನಾವು ಪೊಲಿಟಿಕಲ್ ಸೈನ್ಸ್ ಓದಿದ್ರೆ ಗೊತ್ತಾಕತಿ. ಪೊಲಿಟಿಕಲ್ ಸೈನ್ಸ್ ಪ್ರೊವೈಡ್ಸ್ ಇನ್ಫಾರ್ಮೇಶನ್ ಅಬೌಟ್ ದ ಓರಿಜಿನ್ ಅಂಡ್ ಡೆವಲಪ್ಮೆಂಟ್ ಆಫ್ ಐಡಿಯಾಸ್ ಸಚ್ ಆಸ್ ಮೊನಾರ್ಕಿ ಚಿಲ್ಡ್ರನ್. ಮೊನಾರ್ಕಿ ಅಂದ್ರೆ ರಾಜಪ್ರಭುತ್ವ, ಫ್ರೀಡಮ್ ಸ್ವಾತಂತ್ರ್ಯ, ಜಸ್ಟಿಸ್ ನ್ಯಾಯ, ಲಾಸ್ ಕಾನೂನು, ಇಕ್ವಾಲಿಟಿ ಸಮಾನತೆ, ಗುಡ್ ಗವರ್ಮೆಂಟ್ ಗುಡ್ ಉತ್ತಮ ಸರ್ಕಾರ, ವಾರ್ಸ್ ಅಂದ್ರೆ ಯುದ್ಧಗಳು, ಪೀಸ್ ಎಕ್ಸೆಟ್ರಾ ಚಿಲ್ಡ್ರನ್. ಇದೆಲ್ಲ ಪೊಲಿಟಿಕಲ್ ಸೈನ್ಸ್ ಒಳಗೆ ನಮಗೆ ಪ್ರೊವೈಡ್ ಮಾಡೈತಿ. ಯಸ್, ಇಟ್ ಪ್ರೊವೈಡ್ಸ್ ಇನ್ಫಾರ್ಮೇಶನ್ ಅಬೌಟ್ ದ ಸ್ಟ್ರಕ್ಚರ್ ಚಿಲ್ಡ್ರನ್, ಸ್ಟ್ರಕ್ಚರ್ ಅಂಡ್ ಫಂಕ್ಷನ್ಸ್ ಆಫ್ ದ ಸ್ಟೇಟ್ ಅಂಡ್ ಗೌರ್ಮೆಂಟ್ ಚಿಲ್ಡ್ರನ್. ಇಟ್ ಪ್ರೊವೈಡ್ಸ್ ಇನ್ಫಾರ್ಮೇಶನ್ ಅಬೌಟ್ ದ ಸ್ಟ್ರಕ್ಚರ್, ಆ ರಾಜ್ಯದ ರಚನೆ ಹಂಗಾಯ್ತು, ಇದನ್ನೆಲ್ಲ ನಾವು ಕಲ್ಕೋತೀವಿ. ಇನ್ ದ ಲೈಟ್ ಆಫ್ ದ ಪಾಸ್ಟ್ ಚಿಲ್ಡ್ರನ್, ಪಾಸ್ಟ್ ಹಿಂದೆಲ್ಲ ಏನಾಯ್ತು ಅಂದ್ರೆ ಪ್ರೆಸೆಂಟ್ ಆಕ್ಟಿವಿಟೀಸ್ ಆಫ್ ದ ಗೌರ್ಮೆಂಟ್, ಪೊಲಿಟಿಕಲ್ ಸೈನ್ಸ್ ಹೆಲ್ಪ್ಸ್ ಟು ಪ್ಲಾನ್ ದ ಫ್ಯೂಚರ್ ಆಕ್ಟಿವಿಟೀಸ್ ಚಿಲ್ಡ್ರನ್. ನಮಗೇನ ಪೊಲಿಟಿಕಲ್ ಸೈನ್ಸ್ ನಮಗ ಪ್ಲಾನ್ ಮಾಡಬಹುದು ನಮ್ಮ ಫ್ಯೂಚರ್ ಆಕ್ಟಿವಿಟಿ ದ ಸ್ಟೇಟ್. ಇಟ್ ಆಲ್ಸೋ ಹೆಲ್ಪ್ಸ್ ಟು ಎಸ್ಟಾಬ್ಲಿಷ್ ಅ ಮಾಡರ್ನ್ ವೆಲ್ಫೇರ್ ಸ್ಟೇಟ್ ಚಿಲ್ಡ್ರನ್. ಅಂದ್ರೆ ಮಾಡರ್ನ್ ವೆಲ್ಫೇರ್ ಆಧುನಿಕ ಕಲ್ಯಾಣ ರಾಜ್ಯ, ಅದನ್ನ ಯಾವ ರೀತಿ ನಾವು ಪೊಲಿಟಿಕಲ್ ಸೈನ್ಸ್ ಸ್ಟಡಿ ಮಾಡೋದ್ರಿಂದ, ಪೊಲಿಟಿಕಲ್ ಸೈನ್ಸ್ ಇಂದ ಇಟ್ ನಾವು ಕಲ್ಕೊಳ್ಳೋದ್ರಿಂದ ಇಟ್ ಆಲ್ಸೋ ಹೆಲ್ಪ್ಸ್ ಟು ಎಸ್ಟಾಬ್ಲಿಷ್ ಅ ಮಾಡರ್ನ್ ವೆಲ್ಫೇರ್ ಸ್ಟೇಟ್ ಚಿಲ್ಡ್ರನ್. ವೆಲ್ಫೇರ್ ಮೀನ್ಸ್ ಕಲ್ಯಾಣ. ಎಸ್, ಪೊಲಿಟಿಕಲ್ ಸೈನ್ಸ್ ಪ್ರೊವೈಡ್ಸ್ ನಾಲೆಜ್ ಚಿಲ್ಡ್ರನ್. ಇದು ನಮಗೊಂದು ನಾಲೆಜ್ ಕೊಡ್ತೈತಿ ಆಫ್ ದ ಕಾನ್ಸ್ಟಿಟ್ಯೂಷನ್ ಚಿಲ್ಡ್ರನ್, ಸಂವಿಧಾನದ ಬಗ್ಗೆ, ಅಂಡ್ ಲಾಸ್ ಆಫ್ ದ ಸ್ಟೇಟ್, ಆ ರಾಜ್ಯದೊಳಗೆ ಲಾಸ್ ಯಾವ ರೀತಿ ಅದಾವ ಅನ್ನೋದು ಸಹಿತ ನಾವು ಕಲಿಸ್ತೈತಿ. ಪೊಲಿಟಿಕಲ್ ಸೈನ್ಸ್ ಹೆಲ್ಪ್ಸ್ ಟು ಅಂಡರ್ಸ್ಟ್ಯಾಂಡ್ ದ ಆರ್ಗನ್ಸ್ ಆಫ್ ದ ಗೌರ್ಮೆಂಟ್ ಚಿಲ್ಡ್ರನ್. ಐ ಥಾಟ್ ಯು ನೋ ಹೌ ಮೆನಿ ಆರ್ಗನ್ಸ್ ಆರ್ ದೇರ್ ಫಾರ್ ದ ಗೌರ್ಮೆಂಟ್. ದೇರ್ ಆರ್ ಮೇನ್ ತ್ರೀ ಆರ್ಗನ್ಸ್ ಚಿಲ್ಡ್ರನ್, ಲೆಜಿಸ್ಲೇಚರ್ ಮೀನ್ಸ್ ಶಾಸಕಾಂಗ, ಎಕ್ಸಿಕ್ಯೂಟಿವ್ ಮೀನ್ಸ್ ಕಾರ್ಯಾಂಗ, ಅಂಡ್ ಜುಡಿಷಿಯರಿ ಮೀನ್ಸ್ ನ್ಯಾಯಾಂಗ. ಈ ಸರ್ಕಾರದ ಈ ಮೂರು ಅಂಗಗಳಿಂದನ ಅಂಡ್ ದೇರ್ ಫಂಕ್ಷನ್ಸ್ ಆಲ್ಸೋ ಚಿಲ್ಡ್ರನ್. ಇನ್ ಎನಿ ಸ್ಟೇಟ್ ಒಳಗ ಇವು ಮೂರು ಕರೆಕ್ಟ್ ಆಗಿ ನಡೀತಾ ಇದ್ರೆ ಅದು ಸಕ್ಸಸ್ಫುಲ್ ಆಕತಿ, ಆ ಗೌರ್ಮೆಂಟ್ ಆಲ್ಸೋ ಉಳಿತೈತಿ. ಪೊಲಿಟಿಕಲ್ ಸೈನ್ಸ್ ಡೆವಲಪ್ಸ್ ಪೊಲಿಟಿಕಲ್ ಕಾನ್ಸಿಯಸ್ನೆಸ್ ಚಿಲ್ಡ್ರನ್. ಇದರಿಂದ ನಮಗೆ ಏನ್ ಕಲ್ಕೋತೀವಿ ಅಂದ್ರೆ ರಾಜಕೀಯ ಪ್ರಜ್ಞೆ ನಮ್ಮ ಹತ್ರ ಬರ್ತೈತಿ. ಅಮಾಂಗ್ ದ ಪೀಪಲ್ ಇಟ್ ಕೀಪ್ಸ್ ದ ಗೌರ್ಮೆಂಟ್ ಅಂಡ್ ದ ಪೀಪಲ್ ಪೊಲಿಟಿಕಲಿ ಅಲರ್ಟ್ ಅಂಡ್ ಆಕ್ಟಿವ್ ಚಿಲ್ಡ್ರನ್. ನೋಡ್ರಿ, ಈಗ ನಮ್ಮ ರಾಜ್ಯದೊಳಗ ನಮ್ಮ ಸರ್ಕಾರ ಸುಭದ್ರ ಇತ್ತು, ಕರೆಕ್ಟ್ ಆಗಿತ್ತಂದ್ರ ನಮ್ಗೆ ಯಾರು ಎನಿಮೀಸ್ ಎಂಟ್ರಿ ಆಗೋದಿಲ್ಲ. ಅದಕ್ಕ ನಾವೇನಿರ್ಬೇಕು, ಈ ಸ್ಟ್ರಾಂಗ್ ಪೊಲಿಟಿಕಲ್ ಕಾನ್ಸೆಪ್ಟ್ ನಮಗಿದ್ರ ಇದೆಲ್ಲಾನು ಕಲಿಸಿಕೊಡೋದು ನಮ್ಮ ಪೊಲಿಟಿಕಲ್ ಸೈನ್ಸ್. ದ ನಾಲೆಜ್ ಆಫ್ ಪೊಲಿಟಿಕಲ್ ಸೈನ್ಸ್ ಹೆಲ್ಪ್ಸ್ ಲೀಡರ್ಸ್ ಅಂಡ್ ಸಿವಿಲ್ ಸರ್ವೆಂಟ್ಸ್ ಟು ಅಂಡರ್ಸ್ಟ್ಯಾಂಡ್ ಅಂಡ್ ಸಾಲ್ವ್ ದ ಪ್ರಾಬ್ಲಮ್ಸ್ ಆಫ್ ದ ಪೀಪಲ್ ಎಫೆಕ್ಟಿವ್ಲಿ ಚಿಲ್ಡ್ರನ್. ಈ ನಮಗ ರಾಜಕೀಯ ಶಾಸ್ತ್ರದ ನಾಲೆಜ್ ಇರೋದ್ರಿಂದ ಇದು ಏನ್ ಹೆಲ್ಪ್ ಮಾಡ್ತೈತಿ ನಮಗ ಲೀಡರ್ಸ್ ಸಿವಿಲ್ ಸರ್ವೆಂಟ್ಸು, ಆಮೇಲೆ ನಮ್ಗೆ ಯಾವುದೇ ರಾಜಕೀಯ ಸಮಸ್ಯೆಗಳು ಬಂದರೂ ಸಹಿತ
Now our problems anna the government will effectively the government will treat the government will manage effectively about for comfortable of the that people children. Yes, the knowledge of political science helps to rise good leadership and good citizen children. ಈಗ ನಮಗ ಈ ರಾಜಕೀಯ ಶಾಸ್ತ್ರದ ನಾಲೆಜ್ ಇರೋದ್ರಿಂದ ನಾವು ಎಂತ ಗುಡ್ ಲೀಡರ್ಶಿಪ್ ಗುಡ್ ಒಂದು ಒಳ್ಳೆಯ ನಾಗರಿಕನ್ ನಾವು ಚೂಸ್ ಮಾಡೋದಾಯ್ತು, ಅವನ ಕ್ವಾಲಿಟೀಸ್ ಆಯ್ತು, ಅಥವಾ ನಾವು ಉತ್ತಮ ಸಿಟಿಜನ್ ಪ್ರಜೆ ಇರಬೇಕಾದ್ರೂ ಸಹಿತ ಇದು ಸಹಿತ ನಮಗ ಅದನ್ನು ಕಲಿಸಿಕೊಡ್ತೈತಿ. ನಮಗ ಪೊಲಿಟಿಕಲ್ ಸೈನ್ಸ್ ಹೆಲ್ಪ್ಸ್ ಟು ಅಂಡರ್ಸ್ಟ್ಯಾಂಡ್ ದ ಇಂಪಾರ್ಟೆಂಟ್ ಪೊಲಿಟಿಕಲ್ ಇನ್ಸ್ಟಿಟ್ಯೂಷನ್ ಚಿಲ್ಡ್ರನ್. ನಮಗ ಈ ರಾಜ್ಯಶಾಸ್ತ್ರದಿಂದ ನಮಗ ಒಂದು ಬಹುಮುಖ್ಯವಾದಂತಹ ರಾಜಕೀಯ ಇನ್ಸ್ಟಿಟ್ಯೂಷನ್ ಸಂಸ್ಥೆಗಳು ಸಹಿತ ನಮಗೆ ಗೊತ್ತು ಮಾಡ್ತೈತಿ. ಲೈಕ್ ಪೊಲಿಟಿಕಲ್ ಪಾರ್ಟೀಸ್ ಚಿಲ್ಡ್ರನ್, ಯಾವ ಪಾರ್ಟಿ ಚಲೋ ಐತಿ, ಪಾರ್ಟಿ ಒಳಗೆ ಅದರ ಕ್ವಾಲಿಟಿ ಏನೈತಿ, ಅದು ಹ್ಯಾಂಗ್ ಮ್ಯಾನೇಜ್ ಮಾಡ್ತೈತಿ. ಅಂಡ್ ಫೆಡರೇಷನ್ಸ್ ಮೀನ್ಸ್ ಚಿಲ್ಡ್ರನ್ ಒಕ್ಕೂಟ, ಫೆಡರೇಷನ್ಸ್ ಅಂದ್ರೆ ಈ ರಾಜಕೀಯ ಪಕ್ಷಗಳ ಒಕ್ಕೂಟ. ಅಂಡ್ ಲೋಕಲ್ ಬಾಡೀಸ್ ಆಲ್ಸೋ ವಿ ವಿಲ್ ಲರ್ನ್ ಇನ್ ಪೊಲಿಟಿಕಲ್ ಸೈನ್ಸ್. ಪೊಲಿಟಿಕಲ್ ಸೈನ್ಸ್ ಡೀಲ್ಸ್ ವಿತ್ ಐಡಿಯಾಲಜಿ ಚಿಲ್ಡ್ರನ್. ಐಡಿಯಾಲಜಿ ಅಂದ್ರೆ ಆದರ್ಶಗಳು, ವಿಚ್ ಇನ್ಸ್ಪೈರ್ ನಮಗ ಆ ಐಡಿಯಾಲಜಿ ನಮ್ಗೆ ಇನ್ಸ್ಪೈರ್ ಆಗ್ತಾವು ಅಂಡ್ ಇನ್ಫ್ಲೂಯೆನ್ಸು ಆಗ್ತಾವು ನಮ್ಮ ಮೇಲೆ, ಅವು ಇನ್ಫ್ಲೂಯೆನ್ಸು ಆಗ್ತಾವು. ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಆಫ್ ಪೀಪಲ್ ಚಿಲ್ಡ್ರನ್, ಅದಕ್ಕೆ ಈ ರಾಜಕೀಯ ವ್ಯಕ್ತಿಗಳು ಅವ್ರದ ಐಡಿಯಾ ಏನೈತಿ, ಅವ್ರ ಇನ್ಸ್ಪೈರ್ ಅವ್ರು ಏನ್ ವರ್ಕ್ ಮಾಡ್ತಾರೆ, ಅದೆಲ್ಲ ನಮ್ಗೆ ಇನ್ಫ್ಲೂಯೆನ್ಸ್ ಆಕತಿ. ಪೊಲಿಟಿಕ್ ಯಾವ ಪಕ್ಷ ನಮಗೆ ಒಳ್ಳೆಯದು ಅನ್ನೋದು ನಾವ ಡಿಸೈಡ್ ಮಾಡ್ತೀವಿ ಆ ಪಕ್ಷದ ಇನ್ಫ್ಲೂಯೆನ್ಸ್ ಇಂದ. ಪೊಲಿಟಿಕಲ್ ಸೈನ್ಸ್ ಪ್ರೊವೈಡ್ಸ್ ದ ನಾಲೆಜ್, ಇದು ನಮಗೊಂದು ನಾಲೆಜ್ ಜ್ಞಾನ ಕೊಡ್ತೈತಿ. ಇಂಟರ್ನ್ಯಾಷನಲ್ ರಿಲೇಷನ್ಸ್ ಎಸ್ಪೆಷಲಿ ದ ಆಕರೆನ್ಸ್ ಆಫ್ ವಾರ್ಸ್ ಚಿಲ್ಡ್ರನ್, ಈ ವಾರ್ ಯುದ್ಧಗಳು ಸಹಿತ ಅಮಾಂಗ್ ನೇಷನ್ ಅಂಡ್ ದ ಇಂಪಾರ್ಟೆನ್ಸ್ ಆಫ್ ಪೀಸ್ ಅಂಡ್ ಕೋಆಪರೇಷನ್ ಚಿಲ್ಡ್ರನ್. ಸಿ ವಾಟ್ ಎವರ್ ಯಾವ್ದೇ ಕಂಟ್ರಿ ತಗೋರಿ, ರಾಜ್ಯ ತಗೋರಿ, ಅಲ್ಲ ಪೀಸ್ ಶಾಂತಿ ಮತ್ತು ಸಹಬಾಳ್ವೆ. ದಸ್ ದ ಸ್ಟಡಿ ಆಫ್ ಪೊಲಿಟಿಕಲ್ ಸೈನ್ಸ್, ಈ ರೀತಿ ನಮ್ಮ ರಾಜಕೀಯ ಶಾಸ್ತ್ರ ನಾವು ಸ್ಟಡಿ ಮಾಡೋದ್ರಿಂದ ಏನ್ ಹೆಲ್ಪ್ಸ್ ಆಯ್ತು ಅಂದ್ರ, ನೀಡ್ ಫಾರ್ ದ ಸ್ಟೇಟ್ ಗುಡ್ ಗವರ್ನೆನ್ಸ್ ಫುಡ್ ಗವರ್ನೆನ್ಸ್ ಆಫ್ ದ ಸ್ಟೇಟ್ ಗವರ್ನೆನ್ಸ್ ಚಿಲ್ಡ್ರನ್, ಗುಡ್ ಗವರ್ನೆನ್ಸ್ ಆಫ್ ದ ಸ್ಟೇಟ್ ದ ರೋಲ್ ಆಫ್ ದ ಲೀಡರ್ಸ್ ಚಿಲ್ಡ್ರನ್, ಆ ಲೀಡರ್ಸ್ ರೋಲ್ ಏನೈತಿ, ಅವ್ರ ಪಾತ್ರ ಏನೈತಿ, ಅಂಡ್ ಪೀಪಲ್ಸ್ ಪಾರ್ಟಿಸಿಪೇಷನ್ ಹೆಂಗೈತಿ. ಇಟ್ ಹೆಲ್ಪ್ಸ್ ದ ಪೀಪಲ್ ಟು ಬಿಕಮ್ ಗುಡ್ ಚಿಲ್ಡ್ರನ್. ಇದು ಏನ್ ಈಗ ನಮ್ ಕನ್ಕ್ಲೂಷನ್ ಏನ್ ಮಾಡ್ತೀವಿ ಅಂದ್ರ, ಪೊಲಿಟಿಕಲ್ ಸೈನ್ಸ್ ಹೆಲ್ಪ್ಸ್ ದ ಪೀಪಲ್ ಟು ಬಿಕಮ್ ಗುಡ್ ಚಿಲ್ಡ್ರನ್, ಉತ್ತಮ ನಾಗರಿಕರಾಗಾಕ. ಆಮೇಲೆ ರೆಸ್ಪಾನ್ಸಿಬಲ್ ಅಂದ್ರ ಜವಾಬ್ದಾರಿಯುತ, ಕಲ್ಚರ್ಡ್ ಸುಸಂಸ್ಕೃತ ಅಂಡ್ ಆಕ್ಟಿವ್ ಸಿಟಿಜನ್ಸ್ ಚಿಲ್ಡ್ರನ್. ಸೊ ನಮಗದು ಒಂದು ಆಕ್ಟಿವ್ ಸಿಟಿಜನ್ಸ್ ಅನ್ನ ಕ್ರಿಯೇಟ್ ಮಾಡ್ತೈತಿ. ದ ನಾಲೆಜ್ ಆಫ್ ಪೊಲಿಟಿಕಲ್ ಸೈನ್ಸ್ ಕಾಂಟ್ರಿಬ್ಯೂಟ್ಸ್ ಟು ದ ಎಸ್ಟಾಬ್ಲಿಷ್ಮೆಂಟ್ ಆಫ್ ಅ ಜಸ್ಟ್ ಚಿಲ್ಡ್ರನ್, ಪೀಸ್ಫುಲ್, ಪ್ರೋಗ್ರೆಸಿವ್ ಅಂಡ್ ಹ್ಯಾಪಿ ಸ್ಟೇಟ್. ಸಿ ಚಿಲ್ಡ್ರನ್, ಕನ್ಕ್ಲೂಷನ್ ಐ ಆಮ್ ಟೆಲ್ಲಿಂಗ್ ಚಿಲ್ಡ್ರನ್, ಸೊ ವಾಟ್ ವಿ ಆರ್ ಎಕ್ಸ್ಪೆಕ್ಟಿಂಗ್, ಪೀಸ್ಫುಲ್ ಶಾಂತಿ, ಪ್ರೋಗ್ರೆಸಿವ್ ಅಂದ್ರ ಬೆಳವಣಿಗೆ, ಹ್ಯಾಪಿ ಸ್ಟೇಟ್ ವಿಚ್ ಈಸ್ ದ ಡ್ರೀಮ್ ಆಫ್ ಮಿಲಿಯನ್ಸ್ ಅಂಡ್ ಮಿಲಿಯನ್ಸ್ ಆಫ್ ಪೀಪಲ್ ಫಾರ್ ಅ ಲಾಂಗ್ ಟೈಮ್ ಎವ್ರಿವೇರ್ ಚಿಲ್ಡ್ರನ್. ಎವ್ರಿವೇರ್ ತಗೋರಿ, ಯಾವ್ದ ಪೀಪಲ್ ಡ್ರೀಮ್ ಏನೈತಿ, ಮಿಲಿಯನ್ಸ್ ಅಂಡ್ ಮಿಲಿಯನ್ಸ್ ಆಫ್ ಪೀಪಲ್ ದು ಡ್ರೀಮ್ ಏನೈತಿ, ಹ್ಯಾಪಿ ಸ್ಟೇಟ್ ಅಂಡ್ ಹೆಲ್ದಿ ಸ್ಟೇಟ್ ಅಂಡ್ ಪೀಸ್ಫುಲ್ ಪ್ರೋಗ್ರೆಸಿವ್ ಸ್ಟೇಟ್, ಅವರ್ ಡ್ರೀಮ್ ಈಸ್ ಲೈಕ್ ದಟ್ ಓನ್ಲಿ ಚಿಲ್ಡ್ರನ್. ಯಸ್, ಟುಡೇ ಐ ಆಮ್ ಗೋಯಿಂಗ್ ಟು ಕನ್ಕ್ಲೂಡ್ ದಿಸ್ ಚಾಪ್ಟರ್ ಚಿಲ್ಡ್ರನ್. ಓಕೆ, ಥ್ಯಾಂಕ್ ಯು.